ಸಾಲ ತಂದು ಸಂರಕ್ಷಣೆ ಮಾಡುವುದು ನಾಕಾಳೆ ಅವೋ ಕಪ್ಪು ಉಳ್ಳ ಕೃಷ್ಣನೇ ಎಲ್ಲಾ ಬಂಡಿ ಅನ್ನ ತಿನ್ನುವ ಭೀಮಸೇನನೇ ಸೃಷ್ಟಿ ಸ್ಥಿತಿಗೆ ಕಾರಣಕರ್ತರಾದ ಶ್ರೇಷ್ಠವಾದ ಶ್ರುತಿಗಳೆಲ್ಲ ಸುಳ್ಳು ಮಾಡುವೆಯ ಅವೋ ಕೃಷ್ಣ ಭೀಮ ನಿನ್ನ ತಪ್ಪುಗಳನ್ನು ಎಣಿಸಲು ಕುಳಿತರೆ ಮಾನವ ನುಡಿದರೆ ಎನ್ನ ಮನ ಒಪ್ಪದು ಎನ್ನ ಕರದಲ್ಲಿ ಮೆರೆಯುವ 70 ಮರಗಳಿಗೆ ಎದುರುವನಲ್ಲ ಈ ಕಲಿಬೀಮಸೇನ. ಹೋ ಧರ್ಮಜ, ಎನ್ನಗೆ ಗದೆಯನ್ನೆತ್ತಿ ತೋರುವರು ನೋಡು ನಿನ್ನ ಅನುಜ. ಉಗ್ರದಿಂದಿರುವ ಭೀಮಸೇನಿಗೆ ಹೊಟ್ಟೆ ತುಂಬಿದಂತಿಲ್ಲ. ಒಟ್ಟಿಯಾಗಿ ಮಾತನಾಡುತ್ತಾ ಹಲ್ಲುಗಳನ್ನು ತೋರಿಸುತ್ತಾ ನನ್ನನ್ನು ಹಲ್ಲು ಕಡಿಯುವನಲ್ಲ. ಉಗ್ರದಿಂದಿರುವ ಭೀಮಸೇನಿಗೆ ಶೀಘ್ರವಾಗಿ ಶಾಂತಿಯನ್ನು ಬೋಧಿಸು ಧರ್ಮರಾಯ. ಋಕೋದರನ ಮಾತು ಆಹಾ ಬಲು ವಿನಯ. ಸಹೋದರನಾದ ಋಕೋದರ, ಅಗ್ರಜ, ವೇದೋತೀತನಾದ ಮಾಧವನು ನಮ್ಮ ಪ್ರಾಣ ರಕ್ಷಕನು. ಪರಂಧಾಮ ಗೋವಿಂದನು ಸರ್ವಜೀವಿಗಳಿಗೆ ಕಾರಣಕರ್ತನಾಗಿರುವನು. ಸಕಲ ಜೀವರಾಶಿಗಳ ಅಂತರಂಗದೊಳ ನಿಂತು ನಾಟಕವನ್ನಾಡಿಸುವ ಸೂತ್ರಧಾರಕನು. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನಾಗಿರುವನು ಈ ಶ್ರೀಕೃಷ್ಣ ಪರಮಾತ್ಮನು. ಋಕೋದರ, ಪಾಂಡವರ ಪಕ್ಷನಾಗಿರುವನು ಈ ಲಕ್ಷ್ಮೀವರ. ನಾನೇನು ಹೇಳ್ದ ಭೀಮಸೇನ? ಧರ್ಮಜನ ಕಟ್ಟಡಗ ಮೇಲುವನೆಲ್ಲ ಬಂದು ಪಟ್ಟಿನ ಮೇಲೆ ಸಾರಾಣಿಯನ್ನು ಮಾಡಿದ. ಇಲ್ಲ ಭೀಮಸೇನ, ಬಿಡು ಈ ಪಕ್ಷಿವಾಣನ ದಾಕ್ಷಾಯಣದಾನ. ಈತನ ನಮ್ಮ ಪಾಂಡವರ ಪಕ್ಷವನಾಗಿದ್ದರೆ ನಮ್ಮ ಮಗನಾದ ಅಭಿಮನ್ಯುವನ್ನು ಯಾತಕ್ಕೆ ರಕ್ಷಿಸಬಾರದು? ಅಭಿಮನ್ಯುವಿನ ಗೋಡು ಮುರಿದು ನಿನ್ನ ಮುಂದೆ ಏನೋ ಕಾರಣವಂತೆ ಮಾತನಾಡುವ ಈ ಮಾಯಾಕಾರನು ನ್ಯಾಯವಂತನೇ? ಚೆತ್ತ ಜಪಿತನು ತತ್ತರ ಪಡೆದ ಪರ್ವತವನ್ನು ನೆತ್ತಿಯ ಮೇಲೆ ಹೊತ್ತ ಮತ್ಗಜಗಾಮಿನಿಯರೆಂಬ ಕುಲ್ಲತಿಯರನ್ನು ಮಾತ್ರ ಸಲಗಿದನು. ಅಯ್ಯೋ, ನಮ್ಮ ಪುತ್ರನ ಮೇಲೆ ಮಾತ್ರ ಮುನಿದು ಅನ್ಯಾಯವನ್ನು ಮಾಡಿದನು. ಮುಕ್ಕೋಟಿ ದೇವತೆಗಳ ವಿಪತ್ತುಗಳನ್ನೆಲ್ಲ ಪರಿಹರಿಸಿದನು. ಉತ್ತಮ ಮತಿಯುತರಾದ ಸಹೋದರಿಯ ಮಗನನ್ನು ಮಾತ್ರ ಮೃತ್ಯುವಿಗೆ ತುತ್ತು ಮಾಡಿದನು. ಅಣ್ಣ, ಕಾರ್ಮಡಿವಿನೋರ್ ಮಕರಿಗೆ ಸಿಲುಕಿದ ಕರಿಯ ಗೋರ್ ಬಂಧನವನ್ನು ತಪ್ಪಿಸಿ ಅದರ ಪ್ರಾಣವನ್ನು ಉಳಿಸಿದನು ಈ ನಾರಾಯಣನು. ದೇವತ್ವವನ್ನು ಬಿಟ್ಟು ನರನಿಗೆ ಸಾರಥಿಯಾಗಿರುವನು. ಈತನು ಅಂತ ಮತಿವಂತನಾಗಿದ್ದರೆ ಉತ್ತಮ ಕೊಲ್ಲತಿಯರನ್ನು ಭಕ್ತನು ನಿಲ್ಲಿಸಿ ಮರದ ಮೇಲೆ ಹತ್ತಿ ನೋಡ್ಯಾನೆ. ಈತನು ಅಂತ ಸತ್ಯವಂತನಾಗಿದ್ದರೆ ಎತ್ತ ತಾಯಿಯ ಕುತ್ತಿಗೆಯನ್ನು ಕೊಯ್ದವನೇ. ಈತನು ಅಂತ ಬಲವಂತನಾಗಿದ್ದರೆ ಬಲಿ ಚಕ್ರವರ್ತಿಯ ಬಾಗಿಲನ್ನು ಕಾಯ್ದಾನೆ. ಈತನು ಅಂತ ಕುಲವಂತನಾಗಿದ್ದರೆ ಕುಲಹೀನರಲ್ಲಿ ಬಾಳ್ವಿಕೆ ಮಾಡ್ಯಾನೆ. ಈತನು ಅಂತ ಕಲಿವಂತನಾಗಿದ್ದರೆ ಕಳರಿಗೆ ಸೋತು ಅವ ಅಣ್ಣಯ್ಯ. ಹಿರಿಯನೆಂದರೆ ದೇವತೆಯ ತರುಣನಾಗಿರುವನು, ಕಿರಿಯನೆಂದರೆ ಜಗಕ್ಕೆ ಹಿರಿಯನಾಗಿರುವನು. ಈ ಕಮಲು ಕಣ್ಣುಳ್ಳ ಕೃಷ್ಣನು ಬಣ್ಣವುಳ್ಳ ಹೆಣ್ಣಾಗಿ ರಕ್ಕಸರ ಕುಲವೆಲ್ಲ ಮಣ್ಣು ಪಾಲು ಮಾಡಿದನು. ತನ್ನ ಮಗಳ ಮುಖವನ್ನಾದರೂ ನೋಡಿದೆ ಚೆನ್ನಿಗನಾದ ಅಭಿಮನ್ಯುವನ್ನು ಕಾಳಗದಿ ಕಾಡನೆಂದು ನಿನ್ನ ಮುಂದೆ ಬಣ್ಣದ ಮಾತುಗಳನ್ನಾಡುವನು ಈ ನಾರಾಯಣನು. ಕೃಷ್ಣ, ನಿನ್ನ ಆಟವೇ ಇಂಥದ್ದು. ದಿಟ್ಟವಾದ ನುಡಿ ನುಡಿದರೆ ಬಳಿರ ಕಟಕನೆಂದು ನಿನ್ನ ಮುಂದೆ ಎಲ್ಲನ್ನು ದೂರುವನು. ಏನು ಮಾಡಲಿ ನಾನು? ಅಮ್ಮ ಸುಭದ್ರಾದೇವಿ, ನಿಮ್ಮಣ್ಣನ ಕಪಟದ ಬುದ್ಧಿಯೋ ಯಾರಿಗೂ ತಿಳಿಯದು. ಏನು ಕಾರಣವನಂತೆ ಮರಣವಾದ ಮಗನ ಸುದ್ದಿಯನ್ನು ಕೇಳುವುದಕ್ಕೆ ಒಂದು ಹಳೆಯ ಹತ್ತಿರ ಮೇಲೆ ಕುಳಿತುಕೊಂಡು ಬಂದಿರುವನು. ಪಾಪ ಎತ್ತು ಬಂದು ಒಂದು ಮಾತನಾಡಿಸಮ್ಮ ಪಾರ್ಥನ ರಾಣಿ ಬಳಿಬೇಡಿ. ಅಣ್ಣಯ್ಯ, ಸಹೋದರಿ, ಎಂಥ ಮೋಸದ ಕೆಲಸವನ್ನು ಮಾಡಿದೆಯಲ್ಲ. ನಾನೇನು ಮೋಸದ ಕೆಲಸ ಮಾಡಿದೆ ಸಹೋದರಿ? ಮಾಡುವ ಅನ್ಯಾಯದ ಕೆಲಸವನ್ನು ಮಾಡಿ ನಾನೇನು ಮಾಡಿದನೆಂದು ಕೇಳುವಿಯ?
ಹಾಗೆಲ್ಲ ಮಾತನಾಡಬಾರದು ಸಹೋದರಿ. ಅಣ್ಣಯ್ಯ ಹೇಳುವೆನೆ ಕೇಳು. ಅದೇನು ಚೆನ್ನಾಗಿ ಹೇಳು ಸಹೋದರಿ. ಇಂದಿರೇಶನೆ ಕೇಳು ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು ಸಹೋದರಿ. ಅಣ್ಣಯ್ಯ ಸಹೋದರಿ, ಎಂಥ ಅನ್ಯಾಯದ ಕೆಲಸವನ್ನು ಮಾಡಿದೆಯಲ್ಲ. ನಾನೇನು ಅನ್ಯಾಯ ಮಾಡಿದೆ ಸಹೋದರಿ? ಕುಂಬಾರ ಇಟ್ಟ ಮಣ್ಣಿನ ಹಾವಿಗೆಯಲ್ಲಿ ಚಿನ್ನದ ತಂಬಿಗೆ ಸಿಕ್ಕಿತೆ, ನಿನ್ನಲ್ಲಿ ಮನೆ ಮಾಡಿ ಹುಡುಕಿದರೆ ಒಳ್ಳೆ ಗುಣ ದೊರಕಿತ್ತೆ. ಶ್ರೀಹರಿ, ಸುಭದ್ರಾದೇವಿ, ಸೋದರ ಅಳಿಯನೆಂಬ ವೆಚ್ಚವಿಲ್ಲದೆ ಅನ್ಯಾಯವಾಗಿ ನನ್ನ ಮಗನನ್ನು ಕೊಲ್ಲಿಸಿದೆಯಲ್ಲೋ ಅಣ್ಣಯ್ಯ, ಮಾಡಬಾರದಾಗಿತ್ತು ಇಂಥ ಅನ್ಯಾಯ. ಎಲ್ಲ ಸಾರಥಿ, ಇದು ಏನು ಅಪಖ್ಯಾತಿ? ಇದುವರೆಗೂ ಭೀಮನು ಕೂಡ ವಾದಿಸಿದ್ದೆ ಸಾಕಾಯಿತು. ನಾನು ಇಲ್ಲಿ ಬರಬಾರದಿತ್ತು, ಬಂದು ಬುದ್ಧಿ ಹೋಯ್ತು. ನಾನ್ ನಿನ್ನೆ ಹೇಳಿದಪ್ಪ ಇಲ್ಲಿ ಹೋಗ್ಬೇಡ ಅಂದ್ರೆ ಕೇಳಲ್ಲೇನು. ಅಮ್ಮ ಸಹೋದರಿಯಾದ ಸುಭದ್ರಾದೇವಿ, ಅಣ್ಣನಾದ ಶ್ರೀಹರಿ, ಪ್ರಬುದ್ಧನಾದ ನಿನ್ನ ಮಗನ ಯುದ್ಧ ಮಾಡುವ ರಣಭೂಮಿಗೆ ನಾನೇನು ಹೋಗಿದ್ದೇನೆ? ಅವನ ಮುಖವನ್ನಾದರೂ ನೋಡಿರುವೆನೆ ಹೇಗೆ? ನಿನ್ನ ಮಗನನ್ನು ನಾನು ಕೊಲ್ಲಿಸಿದೆನೆಂದು ಆಡುವೆಯಲ್ಲ. ಬೇರೆಯವರ ಮೇಲೆ ಇಲ್ಲದ ನಿಷ್ಠೂರದ ನುಡಿಯನ್ನು ವರಿಸಬಾರದು ತಂಗಿ ವರಮಂಗಳಾಂಗಿ. ಅಣ್ಣಯ್ಯ ಸಹೋದರಿ, ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು ಸಹೋದರಿ. ಶ್ರೀಹರಿ ಬರೆ ಮಾಡಿದೆಯ ತುರಗಳು ಮಗನ ಹಠಗೊಳಿಸಿದೆಯ ಎಲ್ಲಯ ಸೋತನ. ಅಣ್ಣಯ್ಯ ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ಸಹೋದರಿ. ಮನಗಳು ಬೇಗವ ಮಾಡಿದೆ ಮಾನವ ಮರೆತಿರಲಾರೆನು ಮಗನ ರೋಗವ. ಮರೆತಿರಲಾರೆನು ಮಗನ ರೋಗವ ಮರೆ ಮಾಡಿದೆಯ ಮಗನ. ಅಣ್ಣಯ್ಯ ಸಹೋದರಿ, ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು ಸಹೋದರಿ. ಮರೆ ಮಾಡಿದೆಯ ಮಗನ ಅಣ್ಣನಿಲ್ಲ ಚಲತೀರಿತೇನೋ ಅಣ್ಣನಿಲ್ಲ ಚಲತೀರಿತೇನೋ ಸೋಹರಿಲ್ಲ ಹಠ ತೀರಿತೇನೋ ಮರೆ ಮಾಡಿದೆಯ ದುರಗಳು ಮಗನ ಹಠಗೊಳಿಸಿದೆಯ ಎಲ್ಲಯ ಸೋತನ. ಅಣ್ಣ ಪುಂಡರಿಕಾಕ್ಷ, ಸಹೋದರಿ, ಕುರುಡನ ಕೈಯಲ್ಲಿ ಕೋಲು ಮುರಿದಂತೆ ಮಾಡಿದೆ, ನಡ ನದಿಯಲ್ಲಿ ಅರಗೋಲಿಗೆ ಕಿಂಡಿಯನ್ನು ಕುರದಂತೆ ಮಾಡಿದೆ. ಅಣ್ಣಯ್ಯ ಸಹೋದರಿ, ನಿನ್ನ ಅಂತಃಕರಣ ದೃಷ್ಟಿ ನನ್ನ ಮಗನ ಮೇಲೆ ಇದ್ದಿದ್ದು ನಿಜವಾದರೆ ನನ್ನ ಮಗನ ಪ್ರಾಣಕ್ಕೇನೋ ನಷ್ಟವಿರುತ್ತಿತ್ತು.
ಜಗದ್ರಕ್ಷಕನೆಂಬ ಬಿರುದು ನಿನಗಿರುವುದಲ್ಲ. ನನ್ನ ಮಗನನ್ನು ಏತಕ್ಕೆ ನೀನು ರಕ್ಷಿಸಲಿಲ್ಲ? ಅಣ್ಣಯ್ಯ, ನಿನ್ನ ಮಗನ ಮುಖವನ್ನಾದರೂ ನೋಡಲಿಲ್ಲ ಸಹೋದರಿ.